राज्य बीजेपी नायक बिसी तुप्पवागिदे यत्नाळ नडे मीसलाति विचार सरकार विरुद्ध बेंकि चेंडु कार्ता सरकार पक्ष के डैमेज यत्नाळ मीसलाति विचार सरकार विरुद्ध किडिकार्ता यत्नाळ सरकार पक्ष के डैमेज बसवनगौड़ पाटील यत्नाळ स्वपक्षीय सचिवर विरुद्धवू एकवचनदल्ले वाग्दाळि नडेसुत्तिद्दारे यत्नाळ कंट्रोल हाईकमांड मोरे होगिद्दारे सीएम सुराज बोम्मायि अवरु यत्नाळ पक्ष विरोधी चटुवटिके बग्गे दूर नीडोदक्के सीएं सिद्धतेयन्न माड्कोत्तिद्दारे यत्नाळ मातिनिंद मुजुगरक्के ओळगागिद्दारे सीएं सुराज बोम्मायि अवरु सीएं विरुद्धवू बायिगे बंदंते माताडुत्तिद्दारे यत्नाळ यत्नाळ बायिगे बीग हाकोदक्के सीएं ईग हर साहसवन्न पडबेकाद परिस्थिति निर्माण आगिदे यत्नाळ टेलरिंग कलियोदक्के सावरारु रूपाय खर्च माडबेकु अंत चिंते माड्तिद्दीरा फ्रीडम आप अन्नु डौन्लोड माडि 40 गंटेय टेलरिंग कोर्स वाच माडि निम्मदे आद टेलरिंग बिजनेस शुरु माडि हिंदे इद्दारा हाईकमांड प्रबल नायकरु अन्नुवंत प्रश्नेयू काड्ता इदे प्रबल नायक यत्नाळ अवर ಬೆನ್ನಿಗೆ ನಿಂತಿದಾರ ಆ ಪ್ರಬಲ ನಾಯಕರ ಬೆಂಬಲದಿಂದಲೇ ಎಲ್ಲರನ್ನೂ ಎದುರು ಹಾಕಿಕೊಳ್ಳುತ್ತಿದಾರ ಯತ್ನಾಳ್ ಬೆಂಬಲಕ್ಕೆ ನಿಂತಿರುವ ಆ ನಾಯಕನಿಗೆ ವಿಚಾರ ಮುಟ್ಟಿಸಲಿದ್ದಾರೆ ಸಿಎಂ ಸುರಾಜ್ ಬೊಮ್ಮಾಯಿ ಅವರು 4 ವರ್ಷದಿಂದ ಯತ್ನಾಳ್ ನಡೆಯಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ ಎಡಿಯೂರಪ್ಪ ಹಾಗೂ ನನಗೂ ಡ್ಯಾಮೇಜ್ ಆಗಿದೆ ಸ್ವಪಕ್ಷದಲ್ಲೇ ಇದ್ದು ಸರ್ಕಾರವನ್ನ ಬಯ್ಯೋದು ಎಷ್ಟು ಸರಿ ಈ ಹಿಂದೆಯೂ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ರು ಇದುವರೆಗೂ ಒಂದು ನೋಟಿಸ್ ಕೂಡ ಯತ್ನಾಳ್ ಅವರಿಗೆ ನೀಡಿಲ್ಲ ಇದೀಗ ವಿಧಾನಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ ಈ ಸಂದರ್ಭದಲ್ಲೂ ಯತ್ನಾಳ್ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಹೇಗೆ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಹೈಕಮಾಂಡ್ ನಾಯಕರ ಮುಂದೆ ಸಿಎಂ ಸುರಾಜ್ ಬೊಮ್ಮಾಯಿ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ ನೀವು ಈ ಹಿಂದೆ ಗಮನಿಸಬಹುದು ಬಿಎಸ್ ಯಡಿಯೂರಪ್ಪ ಅವರ ಕುಟುಂಬ ರಾಜಕಾರಣದ ವಿರುದ್ಧವೂ ಕೂಡ ನೇರವಾಗಿ ಅವರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕಿಡಿಕಾರ್ತಾ ಇದ್ದರು ಏಕವಚನದಲ್ಲಿ ಮಾತನಾಡ್ತಾ ಇದ್ದರು ಈಗ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಪಕ್ಷದವರ ವಿರುದ್ಧ ಸರ್ಕಾರದ ವಿರುದ್ಧವೇ ಕಿಡಿಕಾರ್ತಾ ಇದ್ದಾರೆ ಯತ್ನಾಳ್ ಅವರು ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರೂಪೇಶ್ ನೇರಪಾಕಿ ಜಾಯಿನ್ ಆಗ್ತಾ ಇದ್ದಾರೆ ರೂಪೇಶ್ ಒಂದಕಡೆ ಚುನಾವಣೆಯನ್ನ ಹೆದರಿಸಲೇಬೇಕು ಹಾಗಾಗಿ ಒಂದಕಡೆ ಬಿಜೆಪಿ ರಣತಂತ್ರವನ್ನ ರೂಪಿಸ್ತಾ ಇದ್ದರೆ ಸ್ವಪಕ್ಷದ ನಾಯಕನೇ ಏಕವಚನದಲ್ಲಿ ಮಾತನಾಡುತ್ತಾ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಈಗ ಸಿಎಂ ಹೈಕಮಾಂಡ್ ಮೊರೆ ಹೋಗುವಂತ ಆಗಿದೆ ಹೈಕಮಾಂಡ್ ಈಗ ಯತ್ನಾಳ್ ಅವರ ಈ ನಡೆಗೆ ಬ್ರೇಕ್ ಹಾಕುತ್ತಾ ಮೀಸಲಾತಿ ವಿಚಾರ ಬಂದಾಗ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಸರ್ಕಾರದ ವಿರುದ್ಧ ಹೋರಾಟಗಳು ಆಗ್ತಾ ಇದೆ ಜನಾಭಿಪ್ರಾಯವನ್ನು ಮೂಡಿಸುವಂತ ಕೆಲಸವಾಗ್ತಾ ಇದೆ ಇದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸಾಕಷ್ಟು ಡ್ಯಾಮೇಜ್ ಅನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಆ ಸರ್ಕಾರದ ಒಂದಷ್ಟು ಜನರ ವಿರುದ್ಧವಾಗಿ ಏಕವಚನದಲ್ಲೂ ಕೂಡ ಆ ಮಾತುಕತೆಯನ್ನ ಅಥವಾ ಒಂದು ವಾಗ್ದಾಳಿ ನಡೆಸ್ತಾ ಇದ್ದಾರೆ ಆದರೆ ಇಲ್ಲಿ ಪ್ರಮುಖವಾಗಿ ಸರ್ಕಾರಕ್ಕೆ ಪದೇ ಪದೇ ಡ್ಯಾಮೇಜ್ ಮಾಡುತ್ತಿರೋದ್ರಿಂದ ಅಥವಾ ಮೀಸಲಾತಿ ವಿವಾದವನ್ನ ಒಂದು ಪಟ್ಟು ಹಿಡಿದು ಯಾಕಂದ್ರೆ ಆ ಒಂದು ವಾಕ್ಯಾಂಶಗಳು ಏನೇ ಹೇಳಿದ್ರು ಕೂಡ ಆ ಪ್ರತಿನಿತ್ಯನೂ ಕೂಡ ಸರ್ಕಾರದ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡೋದು ಈ ವಿಚಾರ ಸರ್ಕಾರ ಕೆಲವೊಂದ ಕಡೆ ಡ್ಯಾಮೇಜ್ ಮಾಡ್ತಾ ಇದೆ ಅದೇ ರೀತಿಯಾಗಿ ಸೆಂಟರ್ ರವಿ ಬೇರೆ ಬೇರೆ ವಿಚಾರನೂ ಕೂಡ ಸರ್ಕಾರಕ್ಕೆ ಡ್ಯಾಮೇಜ್ ಪ್ಲಸ್ ಆಗ್ತಾ ಇಲ್ಲ ಇದೀಗ ಮತ್ತೊಂದು ಸರ್ಕಾರಕ್ಕೆ ಟೆನ್ಷನ್ ಅಂತ ಹೇಳಿದ್ರೆ ಯತ್ನಾಳ್ ಪದೇ ಪದೇ ಸರ್ಕಾರದ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡ್ತಿರೋದು ಸರ್ಕಾರಕ್ಕೆ ಹಿಂದೆ ಟಾಸ್ ಕೊಟ್ಟಿದ್ರು ಆದ್ರೆ ಬಸವರಾಜ ಅವರು ಕೂಡ ಯತ್ನಾಳ್ ಅವರಿಗೆ ಹೆಚ್ಚು ಅಷ್ಟು ಬಾರಿ ವಾರ್ನಿಂಗ್ ಅನ್ನು ಮಾಡಿದ್ರು ಕೂಡ ಯತ್ನಾಳ್ ಅವರು ತಾವು ಮಾತುಕತೆಯನ್ನು ಮಾಡೋದು ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಿಸ್ತಾ ಇತ್ತಿಲ್ಲ ಹೀಗಾಗಿ ಇಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಆಗಬೇಕು ಅಂತ ಹೇಳಿ ಸಿಎಂ ಅವರು ಬಯಸ್ತಾ ಇದ್ದಾರೆ ಇದರ ಅನ್ವಯವಾಗಿ ಸಿಎಂ ಅವರೇ ಈಗ ಹೈಕಮಾಂಡ್ ನಾಯಕರ ಮರೆ ಹೋಗಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದೆ ಯಾಕಂದ್ರೆ ದೂರುಗಳ ಪಟ್ಟಿಯನ್ನು ಕೂಡ ಸಿಎಂ ಅವರು ಕೊಡಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಯಾಕಂದ್ರೆ ಈಗ ಮೀಸಲಾತಿ ವಿವಾದ ಕೂಡ ಯಾಕಂದ್ರೆ ಎಲ್ಲರಿಗೂ ಕೂಡ ಮೀಸಲಾತಿ ಕೊಡಬೇಕು ಅನ್ನೋದಿರುತ್ತೆ ಆದರೆ ಒಂದಿಷ್ಟು ನಾರ್ಮ್ಸ್ ಇರುತ್ತೆ ಯಾಕಂದ್ರೆ ಅದಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ಆಗಬೇಕಾಗುತ್ತೆ ಅದು ರಿಪೋರ್ಟ್ ಬರಬೇಕಾಗುತ್ತೆ ರಿಪೋರ್ಟ್ ತೆಗೆದುಕೊಂಡು ಬಂದು ನಾವು ಈ ರೀತಿಯಾಗಿ ಮೀಸಲಾತಿಯನ್ನು ಕೊಡಬೇಕಾಗುತ್ತೆ ಸಂವಿಧಾನದ ಅನ್ವಯವಾಗಿ ಈ ರೀತಿ ಮಾರ್ಗಸೂಚಿಗಳ ಅನ್ವಯವಾಗಿ ಮೀಸಲಾತಿಯನ್ನು ಕೊಡಬೇಕಾಗುತ್ತೆ ಆದರೆ ಇಲ್ಲಿ ಈ ರೀತಿಯಾಗಿ ಒಂದು ಸರ್ಕಾರನೇ ಕೊಡ್ತಾ ಇಲ್ಲ ಸರ್ಕಾರ ಮೀಸಲಾತಿ ಕೊಡುವಂತ ಇಲ್ಲ ಈ ರೀತಿ ಬಿಂಬಿಸುವಂತ ಪ್ರಯತ್ನಗಳಾಗ್ತಾ ಇದೆ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಹೈಕಮಾಂಡ್ ನಾಯಕರನ್ನ ಮೊರೆ ಹೋಗಲಿಕ್ಕೆ ಈಗ ಸಿಎಂ ಅವರು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಲೈನಶ್ರೀ ಥ್ಯಾಂಕ್ ಯು ರೂಪೇಶ್ ಟೈಲರಿಂಗ್ ಕಲಿಯೋದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅಂತ ಚಿಂತೆ ಮಾಡ್ತಿದ್ದೀರಾ ಫ್ರೀಡಂ ಆಪ್ ಅನ್ನು ಡೌನ್ಲೋಡ್ ಮಾಡಿ 40 ಗಂಟೆಯ ಟೈಲರಿಂಗ್ ಕೋರ್ಸ್ ವಾಚ್ ಮಾಡಿ ನಿಮ್ಮದೇ ಆದ ಟೈಲರಿಂಗ್ ಬಿಸಿನೆಸ್ ಶುರು ಮಾಡಿ